ದೇಶದಲ್ಲಿ ಶೀಘ್ರದಲ್ಲೇ ಕೆಮ್ಮಿನ ಸಿರಪ್ ಬ್ಯಾನ್ ಆಗುತ್ತೆ ಅನ್ನುವಂತಹ ಮಾಹಿತಿಗಳು ಕೂಡ ಈಗಾಗಲೇ ಹರಿದಾಡ್ತಾ ಇದೆ. ಕೇಂದ್ರ ಸರ್ಕಾರದಿಂದ ಒಂದು ಮಹತ್ವದ ಚಿಂತನೆ ನಡೀತಾ ಇದೆ ಇದೇ ವಿಚಾರವಾಗಿ. 2 ವರ್ಷದೊಳಗಿನ ಮಕ್ಕಳಿಗೆ ಮಾತ್ರ ಈ ಒಂದು ಔಷಧಿ ನಿಷೇಧವಾಗುತ್ತೆ ಅಂತೆ. ಈಗಾಗಲೇ ಮಕ್ಕಳಿಗೆ ಕೆಮ್ಮಿನ ಸಿರಪ್ ನೀಡುವುದು ಸಂಪೂರ್ಣ ನಿಷೇಧವಾಗುತ್ತಾ ಅನ್ನುವಂಥದ್ದು ಒಂದು ಕಡೆ ಪ್ರಶ್ನೆ ಆಗ್ತಾ ಇದೆ. ಕೆಮ್ಮಿನ ಔಷಧ ಸೇವನೆಗಿಂತ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀಳ್ತಾ ಇದೆ. ಕೆಮ್ಮು ವಾಸಿಯಾಗಲ್ಲ, ಇದು ವಿಷ ಇದ್ದಂತೆ. ಕೆಮ್ಮು ವಾಸಿಯಾಗೋ ಬದಲು ಮಕ್ಕಳಿಗೆ ಸಿರಪ್ ಒಂಥರ ವಿಷದ ರೂಪದಲ್ಲಿ ಸೇರಿಕೆ ಆಗ್ತಾ ಇದೆ. ಕಿಡ್ನಿ ಫೇಲ್ ಆಗೋದಾಗಿರಲಿ, ಉಸಿರಾಟದ ವ್ಯವಸ್ಥೆ ಹಾನಿ ಆಗುವಂಥದ್ದು ಎಲ್ಲ ರೀತಿಯಾದಂಥ ಸಾಧ್ಯತೆಗಳು ಕೂಡ ಇರುತ್ತೆ. 5 ವರ್ಷದವರೆಗೂ ಕೆಮ್ಮಿನ ಸಿರಪ್ ಬೇಡ ಅಂತಾರೆ ವೈದ್ಯರು. ಇನ್ನು 2 ವರ್ಷದ ಒಳಗಡೆ ಇರುವಂತಹ ಮಕ್ಕಳಿಗೆ ಈ ರೀತಿಯಾಗಿ ಕೆಮ್ಮಿನ ಸಿರಪ್ ನೀಡೋದ್ರಿಂದ ಒಂದು ರೀತಿಯಾಗಿ ಪರಿಣಾಮ ಬೀರುತ್ತೆ. ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಕಿಡ್ನಿ ಫೇಲ್ ಆಗುವಂಥದ್ದಾಗಿರಲಿ, ಸೊ ಈ ರೀತಿಯಾಗಿ ಎಫೆಕ್ಟ್ ಬೀರುತ್ತೆ, ಪರಿಣಾಮ ಬೀರುತ್ತೆ ಅಂತೇಳಿ ಕೇಂದ್ರ ಸರ್ಕಾರ ಒಂದು ಮಹತ್ವದ ಚಿಂತನೆಯನ್ನು ನಡೆಸ್ತಾ ಇದೆ. ಅತಿ ಶೀಘ್ರದಲ್ಲಿಯೇ ಈ ಒಂದು ಕೆಮ್ಮಿನ ಸಿರಪನ್ನು ಬ್ಯಾನ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಒಂದು ಮಹತ್ವದ ಚಿಂತನೆಯೊಂದನ್ನು ಸಹಿತ ನಡೆಸ್ತಾ ಇದೆ. 2 ವರ್ಷದೊಳಗಿರುವಂತಹ ಮಕ್ಕಳಿಗೆ ಮಾತ್ರ ಈ ರೀತಿಯಾಗಿ ಔಷಧಿ, ಈ ಒಂದು ಕೆಮ್ಮಿನ ಸಿರಪ್ ಔಷಧಿಯನ್ನು ನಿಷೇಧ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಚಿಂತನೆಯೊಂದನ್ನು ನಡೆಸ್ತಾ ಇದೆ. ಕೆಮ್ಮು ಸದ್ಯಕ್ಕೆ ವಾಸಿಯಾಗಲ್ಲ, ಇದು ವಿಷ ಇದ್ದಂತೆ. ಕೆಮ್ಮು ವಾಸಿಯಾಗೋ ಬದಲು ಮಕ್ಕಳಿಗೆ ಸಿರಪ್ ಒಂಥರ ವಿಷದ ರೂಪದಲ್ಲಿ ದೇಹದಲ್ಲಿ ಹೋಗುತ್ತೆ. ಸೊ ಆದ ಕಾರಣದಿಂದ ಕಿಡ್ನಿ ಫೇಲ್ ಆಗ್ಬೋದು, ಉಸಿರಾಟದ ಸಮಸ್ಯೆ ಆಗ್ಬೋದು, ಹಾನಿಯಾಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂಥೇಳಿ ಹೇಳ್ತಾ ಇದ್ದಾರೆ ವೈದ್ಯರು. ಇನ್ನು 5 ವರ್ಷದವರೆಗೂ ಕೆಮ್ಮಿನ ಸಿರಪ್ ಬೇಡ ಅಂತ ಹೇಳ್ತಾ ಇದ್ದಾರೆ ಕೆಲವೊಂದಿಷ್ಟು ವೈದ್ಯರು. ಸೊ ಇದರಿಂದಾಗಿ ಕೇಂದ್ರ ಸರ್ಕಾರ ಕೂಡ ಒಂದು ಮಹತ್ವದ ಚಿಂತನೆಯನ್ನು ನಡೆಸ್ತಾ ಇದೆ. ಇನ್ನು ಇದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ವೈದ್ಯರಾದಂತಹ ಸುನೀಲ್ ಹೆಬ್ಬಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ. ನಮಸ್ಕಾರ ಸರ್. ಸರ್, ಮುಖ್ಯವಾಗಿ ಇಲ್ಲಿ 2 ವರ್ಷದ ಮಕ್ಕಳಿಗೆ ಕೆಮ್ಮಿನ ಸಿರಪ್ ನೀಡಬಾರದು ಅನ್ನುವಂಥ ನಿಟ್ಟಲ್ಲಿ ಕೇಂದ್ರ ಸರ್ಕಾರ ಸದ್ಯದ ಮಟ್ಟಿಗೆ ಒಂದು ಚಿಂತನೆಯನ್ನು ಮಾಡ್ತಾ ಇದೆ. ನಿಜಕ್ಕೂ ಇದು 2 ವರ್ಷದ ಮಕ್ಕಳ ಮೇಲೆ ಒಂದು ಕೆಮ್ಮಿನ ಸಿರಪ್ ಭಾರಿ ಪರಿಣಾಮ ಬೀರುತ್ತಾ, ಎಫೆಕ್ಟ್ ಬೀಳುತ್ತಾ, ಯಾವ ಥರ ಬೀರುತ್ತೆ ಸರ್ ಅದು? ಖಂಡಿತವಾಗ್ಲೂ ಎಫೆಕ್ಟ್ ಬೀರ್ತಾ ಇದೆ. ಮೊನ್ನೆ ತಮಿಳುನಾಡಲ್ಲಿರುವಂತ ಒಂದು ಫಾರ್ಮಾಸ್ಯೂಟಿಕಲ್ ಕಂಪನಿ ಅದು ಮ್ಯಾನುಫ್ಯಾಕ್ಚರ್ ಮಾಡಿ ಬೇರೆ ರಾಜ್ಯಗಳೆಲ್ಲ ಕೊಟ್ಟಾಗ ಸುಮಾರು ಮಕ್ಕಳುಗಳು ಸತ್ತು ಹೋದ್ರು. ಮತ್ತೆ ಅದು ನಿಜವಾಗ್ಲೂ ಔಷಧಿ ಅದು ವಿಷಕಾರಿಕ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಡಾಕ್ಟರ್ ಬೇರೆ ಕುಡಿದ್ರು. ಅದನ್ನ ಕೊಟ್ಟಿರೋ ಪ್ರಿಸ್ಕ್ರೈಬ್ ಮಾಡೋ ಡಾಕ್ಟ್ರು, ಆ ಡಾಕ್ಟ್ರು ಅವರು ಕಾರಲ್ಲಿ ಮೂರ್ಛೆ ಹೋದ್ರು. ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕಾಗಿರುವಂತದ್ದು ಮಕ್ಕಳಿಗೆ ಅಂದ್ರೆ ಇಮ್ಯುನಿಟಿ ಪವರ್ ತುಂಬಾ ಕಡಿಮೆ ಇರುತ್ತೆ. ಮತ್ತೆ ಮಕ್ಕಳಿಗೆ ಗೊತ್ತಿರಲ್ಲ. ಈ ಪೇರೆಂಟ್ಸ್ ಗೆ ನಾವು ಪ್ರಿಸ್ಕ್ರಿಪ್ಷನ್ ಅಲ್ಲಿ ಬರಿತೀವಿ ಮೆಡಿಸಿನ್ಸ್ ಅನ್ನ. ಅಂದ್ರೆ ಅವ್ರದ್ದು ಮಗುಂದ್ ಹೈಟ್ ಎಷ್ಟಿರುತ್ತೆ, ವೇಟ್ ಎಷ್ಟಿರುತ್ತೆ, ಅದ್ರ ಮೇಲೆ ನಾವು ಏಜು, ಇದ್ರ ಮೇಲೆ ನಾವು ಒಂದು ಪ್ರಿಸ್ಕ್ರೈಬ್ ನ ಮಾಡ್ತೀವಿ ಔಷಧಿನ. ಆದ್ರೆ ಏನ್ ಮಾಡ್ಬಿಡ್ತಾರೆ ಪೇರೆಂಟ್ಸ್, ಇಲ್ಲ ಜ್ವರ ಕಡಿಮೆ ಆಗ್ತಾ ಇಲ್ಲ ಅನ್ಬಿಟ್ಟು ಅಥವಾ ಕಫ್ ಕಡಿಮೆ ಆಗ್ತಾ ಇಲ್ಲ ಅನ್ಬಿಟ್ಟು ನಾವು 2.5 ml ಮಗುಗ್ ಹೇಳಿದ್ರೆ ಅವ್ರು 5 ml ಕೊಟ್ಟಿರ್ತಾರೆ. ಆಮೇಲೆ ಇನ್ನೇ ಜಾಸ್ತಿ ಇದೆಯಲ್ಲ ಅನ್ಕೊಂಡ್ಬಿಟ್ಟು ಕೊಡ್ತಾರೆ. ಈ ಎಲ್ಲಾ ಕಾರಣಗಳಿಂದ ಸಾಕಷ್ಟು ಮಕ್ಕಳಿಗೆ ಇದರಿಂದ ಪರಿಣಾಮ ಆಗುತ್ತೆ ಮತ್ತು ತೊಂದರೆನೂ ಆಗುತ್ತೆ. ಇದನ್ನ ಬ್ಯಾನ್ ಮಾಡ್ತಾರಂತದ್ದು ತುಂಬಾ ಒಳ್ಳೆ ಸುದ್ದಿ. ಇದರಿಂದ ಅನುಕೂಲನೂ ಆಗುತ್ತೆ ಸಾಕಷ್ಟು ಮಕ್ಕಳಿಗೆ. ಇಲ್ಲಿ ಔಷಧಿಗಳಲ್ಲಿ ನಿಜವಾಗ್ಲೂ ಇಲ್ಲಿ ಗೋಲ್ಮಾಲ್ ನಡೀತಾ ಇದೆ ಅನ್ನುವಂತಹ ಮಾಹಿತಿಗಳು ಕೂಡ ಹರಿದಾಡ್ತಾ ಇದೆ. ಒಂದು ಕಡೆಯಿಂದ ನಕಲಿ ಔಷಧಿಗಳನ್ನು ಬಳಕೆ ಮಾಡ್ತಾರೆ ಒಂದಿಷ್ಟು ಮೆಡಿಕಲ್ ಸ್ಟೋರ್ಗಳಲ್ಲಿ ಅನ್ನುವಂಥದ್ದು ಕೂಡ ಮಾಹಿತಿಗಳು, ವದಂತಿಗಳು ಕೇಳ್ಪಡ್ತಾ ಇದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ನಿಜವಾಗ್ಲೂ ಸತ್ಯ. ಈಗ ನೋಡಿ, ಪೇಂಟ್ ಅಲ್ಲಿ ಯೂಸ್ ಮಾಡುವಂತ ಸಾಲ್ವೆಂಟ್ ನ ಗ್ಲೈಕಾಲ್ ಅಂತ ಆ ಸಾಲ್ವೆಂಟ್ ನ ಯೂಸ್ ಮಾಡಿದ್ರು. ಮತ್ತೆ ಅತಿಯಾಗಿ ಜಾಸ್ತಿ ಯೂಸ್ ಮಾಡಿದಾಗ ಯಾಕೆ ನೋಡಿ, ಯಾವ್ದಾದ್ರು ಸಿರಪ್ ನೋಡಿ ನೀವು, ಅದು ಗಟ್ಟಿ ಆಗ್ಬಾರ್ದು ಅನ್ನೋದಕ್ಕೆ ಈ ಗ್ಲೈಕಾಲ್ ಅನ್ನೋದು ಯೂಸ್ ಮಾಡ್ತಾರೆ. ಅದನ್ನ ಎಷ್ಟು ಯೂಸ್ ಮಾಡ್ಬೇಕು ಅಷ್ಟು ಯೂಸ್ ಮಾಡಿದ್ರೆ ಏನು ತೊಂದರೆ ಆಗಲ್ಲ. ಬಟ್ ಅದನ್ನ ಮಿತಿ ಮೀರಿ ಯೂಸ್ ಮಾಡಿದಾಗ, ಮತ್ತೆ ಈಗ ಈ ಫಾರ್ಮಾಸ್ಯೂಟಿಕಲ್ ಕಂಪನಿ ಅನ್ನೋಂಥದ್ದೇ ಒಂದು ಬಿಗ್ ಮಾಫಿಯಾ ಅದು. ನಿಮ್ಗೆ ನಾನು ಒಬ್ಬ ಡಾಕ್ಟರ್ ಆಗಿ 18 ವರ್ಷ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನ್ ನೋಡಿದೀನಿ. ನೀವು ಯಾವುದೇ ಕಂಪನಿದು ಸಬ್ ಸ್ಟ್ಯಾಂಡರ್ಡ್ ಡ್ರಗ್ಸ್ ಅಂತಾರೆ ಅಥವಾ ಜೆನ್ರಿಕ್ ಡ್ರಗ್ಸ್ ಅಂತಾರೆ, ಅಂದ್ರೆ ಕ್ವಾಲಿಟಿ ಆಗಿರೋಂಥ ಡ್ರಗ್ಸ್ ಅನ್ನ ಮಾರ್ಕೆಟ್ ಅಲ್ಲಿ ಬಿಡಲ್ಲ. ಆಮೇಲೆ ಈ ಲೈಸೆನ್ಸಿಂಗ್ ತಗೋತಾರಲ್ಲ, ಲೈಸೆನ್ಸ್ ತಗೊಂತಾರ ಫಾರ್ಮಾಸ್ಯೂಟಿಕಲ್ ಕಂಪನಿಗಳು, ಯಾರು ಬೇಕಾದ್ ಹೇಗ್ ಬೇಕಾದ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಯಾರು ಬೇಕಾದ್ ಹೆಸರಲ್ಲಿ ಕೊಡ್ತಾರೆ. ಯಾವ್ದು ರೂಲ್ಸ್ ರೆಗ್ಯುಲೇಷನ್ಸ್ ಇದಾವೆ ಆ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ವೈಲೇಷನ್ಸ್ ಮಾಡಿ ಈ ಅಹಮದಾಬಾದ್, ಗುಜರಾತ್ ಅಂತ ಸಾಕಷ್ಟು ಜಾಗಗಳಲ್ಲಿ ಇದು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಮತ್ತೆ ಇದರಿಂದ ಬಹಳಷ್ಟು ಮಕ್ಕಳಿಗೆ ತುಂಬಾ ಎಫೆಕ್ಟ್ ಆಗ್ತಾ ಇದೆ. ಅದಕ್ಕೆ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು ಸರ್ಕಾರ. ಇದು ಬ್ಯಾನ್ ಮಾಡೋದಲ್ದೇನು ಕ್ವಾಲಿಟಿ ಚೆಕ್ ಆಗ್ಬೇಕು, ಈಚ್ ಬ್ಯಾಚ್ ಚೆಕ್ ಆಗ್ಬೇಕು. ಈಗ ಯಾವ್ದಾದ್ರು ಒಂದು
ಕಫ್ ಸಿರಪ್ ರೆಡಿ ಆದ್ರೆ ಮ್ಯಾನುಫ್ಯಾಕ್ಚರ್ ಆದ್ರೆ ಈಚ್ ಬ್ಯಾಚ್ನು ಚೆಕ್ ಆಗ್ಬೇಕಾಗಿರುವಂತದ್ದು. ಆದ್ರೆ ಇಲ್ಲಿ ಆಗ್ತಾ ಇಲ್ಲ. ಮೊನ್ನೆ ಅಲ್ಲಿ ಸತ್ತಾಗ ಆ ಇನ್ಸಿಡೆಂಟ್ ಆದಾಗ ನಮ್ಮ ಯಾವ್ದು ರಾಜ್ಯ ಸರ್ಕಾರ ಅದನ್ನ ಬ್ಯಾನ್ ಮಾಡ್ತು. ಬಟ್ ಬ್ಯಾನ್ ಮಾಡೋದಕ್ಕಿಂತ ಹೆಚ್ಚಾಗಿ ಆ ಬ್ಯಾನ್ ಮಾಡಿ ಮತ್ತೆ ಅದನ್ನ ಸೀಸ್ ಮಾಡ್ಬೇಕಾಗಿತ್ತು. ಏನಾಗತ್ತೆ, ಯಾವ್ದಾದ್ರು ಮಕ್ಕಳ ಪ್ರಾಣ ಜೀವ ಹಾನಿ ಆದ್ಮೇಲೆ ಸರ್ಕಾರಗಳು ಎಚ್ಚೆತ್ಕೊಳ್ತಾ ಹೊರತಾಗಿ ವಾಸ್ತವದಲ್ಲಿ ಅದಕ್ ಮುಂಚೆ ಪ್ರಿಪರೇಷನ್ಸ್ ಕ್ವಾಲಿಟಿ ಚೆಕ್ ಆಗುವಂತದ್ದು ಈ ರಾಜ್ಯದಲ್ಲೂ ಇಲ್ಲ, ರಾಷ್ಟ್ರದಲ್ಲೂ ಇಲ್ಲ. ಇದು ದುರಾದೃಷ್ಟ. ಸರ್, ಇನ್ನೊಂದು ಕಡೆ ಈಗ ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟೋ ಜನ ವೈದ್ಯರ ಹತ್ರ ಹೋಗ್ಲಾರ್ದೆ ಮೆಡಿಕಲ್ ಸ್ಟೋರ್ಗೆ ಹೋಗ್ಬಿಟ್ಟು ಈ ಥರ ಕೆಮ್ಮು ಸಿರಪ್ ಏನೈತೆ ಇದನ್ನು ತಗೊತಾ ಇರ್ತಾರೆ. ದೊಡ್ಡವ್ರಿಗೂ ಕೂಡ ಇದು ಅತಿ ಹೆಚ್ಚಾಗಿ ಬಳಕೆ ಮಾಡಿದ್ರೆ ಎಫೆಕ್ಟ್ ಆಗ್ಬೋದಾ ಸರ್? ಖಂಡಿತವಾಗ್ಲೂ ಸರ್. ಸೆಲ್ಫ್ ಮೆಡಿಕೇಶನ್ ಅನ್ನುವಂಥದ್ದು ಸ್ವಯಂಕೃತವಾಗಿ ಟ್ರೀಟ್ಮೆಂಟ್ ತಗೊಳ್ಳೋಂಥದ್ದು ತುಂಬಾ ಅಪರಾಧ. ಮತ್ತೆ ಅದರಿಂದ ಸಾಕಷ್ಟು ಜೀವ ಹಾನಿಗಳು ಸಂಭವಿಸ್ತವೆ. ಅದು ಜನಕ್ಕೆ ಗೊತ್ತಾಗಲ್ಲ. ಈಗ ಏನಾಗ್ಬಿಟ್ಟಿದೆ, ಈ ಮೆಡಿಕಲ್ ಸ್ಟೋರ್ ಗಳಿಗೆ ಯಾವ್ದು ಲಂಗು ಲಗಾಮ್ ಇಲ್ಲ. ಯಾರೋ SLC PUC ಓದಿರೋಂಥವ್ರು ಅದ್ರ ಬಗ್ಗೆ ಕ್ವಾಲಿಫೈಡ್ ಆಗಿರುವಂತ ಡಿ ಫಾರ್ಮನೋ ಅಥವಾ ಎಂ ಫಾರ್ಮನೋ ಅಥವಾ ಬಿ ಫಾರ್ಮನೋ ಓದಿದಂತವನು ಮೆಡಿಸಿನ್ಸ್ ಕೊಡಬೇಕು. ಓವರ್ ದಿ ಕೌಂಟರ್ ಡ್ರಗ್ಸ್ ಅಂತ ಇರುತ್ತೆ. ಅಂದ್ರೆ ಕೌಂಟರ್ ಅಲ್ಲಿ ಕೊಡುವಂತ ಡ್ರಗ್ಸ್ ಗಳನ್ನ ಕೊಡಬಹುದು. ಆದ್ರೆ ಶೆಡ್ಯೂಲ್ H ಡ್ರಗ್ಸ್ ಅಂತ ಇರ್ತವೆ. ನೀವು ಹೇಳಿದ್ರಲ್ಲ ಕಾಫ್ ಸಿರಪ್ ಅಲ್ಲೆಲ್ಲ, ಅದ್ರಲ್ಲಿ ಕೋಡಿನ್ ಫಾಸ್ಫೇಟ್ ಅಂತ ಒಂದು ಕಂಟೆಂಟ್ ಇರುತ್ತೆ. ಅದನ್ನ ತಗೊಂಡಾಗ ಮಕ್ಕಳಿಗೆ ನಿಶೆ ಆಗುತ್ತೆ ಅಥವಾ ದೊಡ್ಡವ್ರಿಗಿನೂ ನೆಶೆ ಆದವ್ರ ತರ ಆಗುತ್ತೆ. ಅಂದ್ರೆ ಎಷ್ಟು ಕಂಟೆಂಟ್ ಇರುತ್ತಲ್ಲ, ಎಷ್ಟು ಡೋಸೇಜ್ ಇರುತ್ತಲ್ಲ, 2.5 ml ಅಂತ ಹೇಳಿರ್ತೀವಿ. ಅದನ್ನ ತಗೊಳ್ಳೋ ಬದ್ದಿಗೆ 5 ml ತಗೋತಾರೆ. ಮಕ್ಕಳು ನಿದ್ರಾವಸ್ಥೆಯಲ್ಲಿ ನಿದ್ರೆಗೆ ಹೋಗ್ತಾರೆ. ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ಹಾಗಾಗಿ ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಳ್ಳುವಂಥದ್ದು ಮತ್ತೆ ಆಲ್ಮೋಸ್ಟ್ ಎಲ್ಲಾ ಮೆಡಿಕಲ್ ಸ್ಟೋರ್ ಅಲ್ಲಿ ಒಂದು ಕಪ್ ಸಿರಪ್ ಕೊಡಿ ಅಂದ್ರೆ ಜನರಲ್ ಆಗಿ ಕೊಟ್ಬಿಡ್ತಾರೆ. ಇದರಿಂದ ಸಾಕಷ್ಟು ಹಾನಿ ಆಗ್ತಾ ಇದೆ ಮತ್ತೆ ಜನಕ್ಕೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ. ಓಕೆ, ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಅಶ್ವಯೋಗ ನ್ಯೂಸ್ ಜೊತೆ ಮಾತನಾಡೋದಕ್ಕೆ. ಇನ್ನು 2 ವರ್ಷದ ಮಕ್ಕಳಿಗೆ ಒಂದು ಕಡೆಯಿಂದ ಪರಿಣಾಮ ಬೀರುತ್ತೆ, ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದನ್ನು ನಾವು ಕೇಳ್ಪಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಸಹಿತ ಇಲ್ಲಿ ಅದರ ಮೇಲೆ ನಿಗಾ ವಹಿಸೋದಕ್ಕೋಸ್ಕರ ಒಂದು ಚಿಂತನೆಯನ್ನು ನಡೆಸ್ತಾ ಇದೆ. ಈ ಒಂದು ಕೆಮ್ಮಿನ ಸಿರಪ್ಪನ್ನು ಬ್ಯಾನ್ ಮಾಡುವಂತಹ ರೀತಿಯಲ್ಲಿ ಎಲ್ಲ ರೀತಿಯಾದಂತಹ ಚಿಂತನೆಯನ್ನು ನಡೆಸ್ತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಈಗಾಗಲೇ ವೈದ್ಯರ ಹೇಳಿಕೆಗಳ ಪ್ರಕಾರ ನಾವು ನೋಡೋದಾದರೆ ಖಂಡಿತವಾಗ್ಲೂ 2 ವರ್ಷದ ಮಕ್ಕಳಿಗೆ ಈ ರೀತಿಯ ಕೆಮ್ಮಿನ ಸಿರಪ್ನಿಂದಾಗಿ ಸಾಕಷ್ಟು ತೊಂದರೆಗಳಾಗುತ್ತೆ, ಪರಿಣಾಮಗಳು ಬೀರುತ್ತೆ. ಕಿಡ್ನಿ ಎಫೆಕ್ಟ್ ಆಗೋದಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಮಕ್ಕಳಿಗೆ ಎಫೆಕ್ಟ್ ಆಗುತ್ತೆ ಅನ್ನುವಂತಹ ಕಾರಣದಿಂದಾಗಿ ಈಗಾಗಲೇ ಕೇಂದ್ರ ಸರ್ಕಾರ ಸಹಿತ ಒಂದು ಚಿಂತನೆಯೊಂದನ್ನು ನಡೆಸ್ತಾ ಇದೆ.